ಅದೇ ರೀತಿ ಸಾಕುವ ಪಕ್ಷಿಗಳನ್ನು ಮಾರಾಟ ಮಾಡಬೇಕಂದ್ರೆ ನಮ್ಮ ವಾಟ್ಸ್ಆಪ್ ನಂಬರ್ ಎಲ್ಲ ಕಾಣ್ತಿರುತ್ತೆ, ಅದಕ್ಕೆ ವಿಡಿಯೋ ಕಳ್ಸ್ರೆ ಮಾಡ್ಕೊಡ್ತೀವಿ. ಅದೇ ರೀತಿ ಸ್ಕ್ಯಾಮ್ ಅಂದ್ರೆ ತಗೊಬೇಕಾರಾಗ್ಲಿ ಮಾರ್ಬೇಕಾರಾಗ್ಲಿ ನಾವು ಜಂಪ್ತಾರಲ್ಲ. ಸಗಾಯ್ ವೆಲ್ಕಮ್ ಹೇಳಿ, ಅಕ್ಕಿ ಸೆಲ್ಲಿಗೆ ನೋಡ್ರಿ, ಅಡ್ರೆಸ್ ಬಂದ್ಬಿಟ್ಟು ಬೆಂಗಳೂರು ಪೀಣೆ ಸೆಕೆಂಡ್ ಸ್ಟೇಜ್ ಅಂತ ಹೇಳೋರೆ. ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾರಂತೆ, ಎಲ್ಲ ಕಡೆ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀನಿ ಅಂತ ಹೇಳೋರೆ. ಟ್ರಾನ್ಸ್ಪೋರ್ಟೇಷನ್ ಯಾರು ಅಕ್ಕಿ ತಗೊಂತಾರೋ ಅವರೇ ಚಾರ್ಜ್ ಕೊಡ್ಬೇಕಂತೆ. ವಿಡಿಯೋ ಲಾಸ್ಟಲ್ಲಿ ಇರುತ್ತೆ, ಯಾರು ಅಕ್ಕಿ ಸೇಲ್ ಮಾಡ್ತಾ ಇರ್ತಾರೋ ಅವ್ರ ವಿಡಿಯೋ ಲಾಸ್ಟಲ್ಲಿ ಇರುತ್ತೆ. ವಿಡಿಯೋ ಯೂಟ್ಯೂಬ್ ಚಾನಲ್ಗೆ ಹಾಕ್ಬೇಕಂದ್ರೆ ವಿಡಿಯೋ ಫ್ರೆಂಡ್ ನಂಬರಿಗೆ ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ಸುಮ್ಮನೆ ವಿಡಿಯೋ ಫ್ರೆಂಡ್ ನಂಬರಿಗೆ ಯಾರು ಕಾಂಟ್ಯಾಕ್ಟ್ ಮಾಡಕ್ಕೆ ಹೋಗ್ಬಿಟ್ಟು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿರ್ತೀನಿ. ವಿಡಿಯೋ ಲಾಸ್ಟಲ್ಲಿ ಇರುತ್ತೆ ನಂಬರು. ಅಕ್ಕಿ ಬಂದ್ಬಿಟ್ಟು ತಾರಾದಲ್ಲಿ ಪಿಲಾಂಕ ಅಂತ ಹೇಳೋರೆ. ಅಕ್ಕಿ ನೋಡ್ಬೋದು ಮಸ್ತಿದೆ, ಲಾಂಗಲ್ಲಿ ಮತ್ತೆ ಲೆಂತಲ್ಲಿ ಇದೆ. ಇವ್ರ ಅಕ್ಕಿ ಬಂದ್ಬಿಟ್ಟು ಮೈಸೂರು ಆಟೋ ಬಾಬು ಅವ್ರ ಹತ್ರ, ಅವ್ರ ಲೈನಲ್ಲಿ ತಗ್ಸಿರೋ ಅಕ್ಕಿಗಳಂತೆ. ಅವ್ರ ಹತ್ರ ತಗೊಂಡಿರೋ ಅಕ್ಕಿಗಳು ಹೆವಿ ಲೆಂತಲ್ಲಿ, ಅವರೆಲ್ಲ ಟೂರ್ ಲಿಮಿಟಾಗಿ ಬಿಡ್ತಾರಂತೆ. ಅವ್ರ ಹತ್ರ ತಗೊಂಡಿರೋ ಅಕ್ಕಿಗಳು ಮಸ್ತಿದೆ ನೋಡ್ರಪ್ಪ. ಅಕ್ಕಿ ಬಂದ್ಬಿಟ್ಟು ಮೇಲು ಪ್ರೈಸ್ ಬಂದ್ಬಿಟ್ಟು 4000 ಅಂತ ಹೇಳೋರೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಪ್ರೈಸ್ ಕಮ್ಮಿನೂ ಮಾಡ್ಕೊಡ್ಬೋದು. ವೀಡಿಯೋಸ್ ಇದ್ರೆ ವೀಡಿಯೋಸ್ ಕಳಿಸ್ರಪ್ಪ. ಸೇಲಿಂದು ವಿಡಿಯೋ ಎಲ್ಲ ಯಾರ್ದಾರು ಸೇಲ್ ಮಾಡ್ಬೇಕಂದ್ರೆ ವೀಡಿಯೋಸ್ ಕಳಿಸಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಹೊಸ ವ್ಯೂವರ್ಸ್ ಯಾರು ಇರ್ತೀರ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಂಗೆ ಸಪೋರ್ಟ್ ಮಾಡ್ತೀರಪ್ಪ.